श्री महागणपतये नमः श्री गुरुभ्यो नमः हरि ओम। ज्योतिष कार्यक्रम के निमगेल्ल स्वागत सुस्वागत। नानिवत्तु निमगे वार भविष्यवन्न तिळिसिकोड्ता इद्दीनि। 20 जून 2021 रिंद 26 जून 2021 वरेगू ग्रहगळ संचार मत्तु नक्षत्रद आधारद मेले ನಿಮ್ಮ ಮೇಲೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದನ್ನು ಒತ್ತಿ, ಆಗ ನಾನು ಮುಂದೆ ಹಾಕುವಂತಹ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, ಫೇಸ್ಬುಕ್ ಇರ್ಬೋದು, ವಾಟ್ಸಪ್ ಗ್ರೂಪ್ ಇರ್ಬೋದು, ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲರೂ ಸಹ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರೆಯಬೇಡಿ. ಈಗ ನಾನು ಯಾವಾಗಲೂ ಸಹ ನಿಮಗೆ ವಾರ ಭವಿಷ್ಯ ಹೇಳಬೇಕಾದ್ರೆ ಯಾರ ಹತ್ರ ಜಾತಕ ಇಲ್ವೋ ಅವರು ಕೈಯಲ್ಲಿರುವಂತಹ ರೇಖೆಗಳನ್ನ ತೋರಿಸ್ತಾರೆ. ಇದನ್ನು ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂತ ಕರೆಯಲಾಗುತ್ತೆ, ಇಂಗ್ಲೀಷಲ್ಲಿ ಪಾಮಿಸ್ಟ್ರಿ. ಮುಖವನ್ನು ನೋಡಿ ಅಥವಾ ದೇಹದ ಅಂಗಾಂಗಗಳನ್ನು ನೋಡಿ ಹೇಳುವಂಥ ಶಾಸ್ತ್ರ ಇಂಗ್ಲೀಷಲ್ಲಿ ಫೇಸ್ ರೀಡಿಂಗ್, ಅಥವಾ ಮುಖ ಸಾಮುದ್ರಿಕ ಶಾಸ್ತ್ರ ಅಥವಾ ಅಂಗ ಸಾಮುದ್ರಿಕ ಶಾಸ್ತ್ರ ಅಂತ ಕರೆಯಲಾಗುತ್ತೆ. ಈ ವಾರದಲ್ಲಿ ಚಂದ್ರನು ಚಿಂತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖಾ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠಾ ನಕ್ಷತ್ರ, ಮೂಲಾ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ, ಚಂದ್ರ ಈ ವಾರ ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗ್ತಾ ಇದೆ. ಹಾಗಾದ್ರೆ ಈಗ ಗುರುಜಿ ನಾನು ಜಾತಕ ಇಲ್ಲ, ನಮ್ಮ ಒಂದಿನ ಭಾನುವಾರ ಅಂತಾರೆ, ಇನ್ನೊಂದಿನ ಸೋಮವಾರ ಅಂತಾರೆ, ಅವಾಗೇನು ಮಾಡೋದು, ಕೈಯಲ್ಲಿರುವ ರೇಖೆಗಳು, ಇದನ್ನು ನಾವೇನಂತೀವಿ ಡೆಸ್ಟಿನಿ, ಭಗವಂತ ಬರೆದಿರುವ ಹಣೆ ಬರಹ ಅಥವಾ ವಿಧಿ ಬರಹ ಅದೆಲ್ಲಿದೆ, ಕೈಯಲ್ಲಿರುವ ರೇಖೆಗಳು, ನಿಮ್ಮ ಹಣೆ ಬರ ಏನು, ವಿಧಿ ಬರಹ ಏನು ಅನ್ನೋಂಥದ್ದನ್ನು ಸೂಚಿಸುತ್ತೆ. ಇವಾಗ ನಿಮಗೆಲ್ಲ ಭಾಳ ಮುಖ್ಯವಾದಂಥ ರೇಖೆಗಳನ್ನು ನಾನು ಹಸ್ತ ಸಾಮುದ್ರಿಕ ವಿಡಿಯೋಗಳು ನೀವು ನೋಡ್ಬೋದು, ನಮ್ಮ ಚಾನಲಲ್ಲಿ ಎಷ್ಟೋ ವಿಡಿಯೋಗಳಿದೆ. ಇದನ್ನು ಜೀವರೇಖೆ, ಈ ಜೀವರೇಖೆಗೆ ಇನ್ನೊಂದು ರೇಖೆ ಬರುತ್ತೆ ಅಂದರೆ ಬುದ್ಧಿರೇಖೆ, ಇದು ಮೇಲಿರುವಂಥದ್ದು ಹೃದಯ ರೇಖೆ. ಇವತ್ತು ನಾನು ನಿಮಗೆ ಬುದ್ಧಿರೇಖೆಯ ಬಗ್ಗೆ ಹೇಳ್ತೀನಿ. ಬುದ್ಧಿರೇಖೆ, ಬುದ್ಧಿ ಅಂದರೆ ನಿಮಗೆ ಆ ರೇಖೆ ಹೆಸರೇ ಗೊತ್ತಾಗುತ್ತೆ. ಬುದ್ಧಿ ಅಂದಾಗ ಏನು, ಜಾಣತನ ಅಲ್ವಾ. ಬುದ್ಧಿರೇಖೆ ಅದು ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ, ನಮ್ಮ ಮೆದುಳಿಗೆ ಸಂಬಂಧಪಟ್ಟಿರುತ್ತೆ, ಮಸ್ತಿಷ್ಕ. ಅವಾಗ ನಾವು ಯಾವಾಗ ಸಂಸ್ಕೃತದಲ್ಲಿ ಹೇಳ್ತೀವಿ ಬುದ್ಧಿ ಕರ್ಮಾನುಸಾರಿಣಿ. ಬುದ್ಧಿ ಕರ್ಮಾನುಸಾರಿಣಿ ಅಂದರೆ ಏನರ್ಥ, ನಾವು ಏನು ಹಿಂದಿನ ಜನ್ಮದಲ್ಲಿ ಕರ್ಮಗಳು ಮಾಡಿದ್ದೀವಿ ಆ ಕರ್ಮಾನುಸಾರ ನಮ್ಮ ಬುದ್ಧಿ ಈ ಜನ್ಮದಲ್ಲಿ ಕೆಲಸ ಮಾಡುತ್ತೆ ಅಂತ ಸಂಸ್ಕೃತದಲ್ಲಿ ಹೇಳಲಾಗುತ್ತೆ. ಈ ರೇಖೆ, ಈ ಬುದ್ಧಿ ರೇಖೆ ನಾನು ನಿಮಗೆ ತೋರಿಸಿದೆ, ಚೆನ್ನಾಗಿ ನೋಡ್ಕೊಳ್ಳಿ. ಈ ಹೆಬ್ಬೆರಳು ಮತ್ತು ಈ ಗುರು ಬೆರಳು ಇವೆರಡರ ಮಧ್ಯೆ ಒಂದು ಜೀವರೇಖೆ ಮೇಲಿಂದ ಹೀಗೆ ಕೆಳಗಡೆ ಈ ಶುಕ್ರ ಪರ್ವವನ್ನು ಸರಿಯಾಗಿ ನೋಡಿದ ಚಂದ್ರಾಕಾರದಲ್ಲಿ ಹೋಗುತ್ತೆ. ಇದು ಜೀವರೇಖೆ. ನಾನೀಗ ಹೇಳ್ತಾ ಇರುವಂಥದ್ದು ನಿಮಗೆ ಇದರ ಪಕ್ಕದಲ್ಲೇ ಒಂದು ರೇಖೆ ಬರುತ್ತಲ್ಲ ಇಲ್ಲಿಂದ, ಇದು ಬುದ್ಧಿರೇಖೆ. ಈ ಬುದ್ಧಿರೇಖೆಯ ಬಗ್ಗೆ ಇದನ್ನು ಮಂಗಳ ರೇಖೆ ಅಂತಲೂ ಕರೀತಾರೆ. ಈ ಬುದ್ಧಿರೇಖೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ ವಿಚಾರವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬುದ್ಧಿ ಕರ್ಮಾನುಸಾರ ಈ ರೇಖೆ ಯಾವ ದೋಷವೂ ಇಲ್ಲದೆ ಸೊಗಸಾಗಿದ್ದರೆ ಆ ವ್ಯಕ್ತಿಯು ಜೀವನ ಹೇಗಿರುತ್ತೆ, ಸುಗಮವಾಗಿರುತ್ತದೆ. ಅಂಥವರಿಗೆ ಗೌರವ, ಅಂತಸ್ತು, ಬುದ್ಧಿಶಕ್ತಿ ಹೇಗಿರುತ್ತೆ, ಪ್ರಬಲವಾಗಿರುತ್ತದೆ. ನೋಡಿ, ಬರೀ ಒಂದು ರೇಖೆಯೇ ನಿಮಗೆ ಆ ಭವಿಷ್ಯವನ್ನು ತಿಳಿಸುತ್ತೆ. ಹಾಗಾದರೆ ನಮ್ಮ ಮುಖ ಸಾಮುದ್ರಿಕ ಶಾಸ್ತ್ರ, ಈಗ ನಾನು ಹಸ್ತ ಸಾಮುದ್ರಿಕ ಶಾಸ್ತ್ರ ಹೇಳಿದೆ, ಹನುಮಂತ ಸೀತೆ ನುಡ್ಕೊಂಡು ಹೋದ, ರಾವಣ ಅಪಹರಿಸಿದ್ದ, ಸೀತೆ ನುಡ್ಕೊಂಡು ಕಂಡಿಡಿಬೇಕಲ್ಲ ರಾಮನ ಪತ್ನಿ ಯಾರು ಅಂತ. ಇದೇ ಫೇಸ್ ರೀಡಿಂಗ್ ಅಥವಾ ಅಂಗ ಸಾಮುದ್ರಿಕ ಶಾಸ್ತ್ರ. ನಾವು ಯಾರು ಶನಿ ಶನಿವಾರ ಮತ್ತು ಆಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡ್ತೀವೋ ಅವರಿಗೆ ಈ ಶಾಸ್ತ್ರ ಗೊತ್ತಿತ್ತು. ಹಾಗಾದರೆ ಹಣೆಯ ಅಗಲ, ಈಗ ಹಣೆ ನೋಡಿ ಭವಿಷ್ಯ ಹೇಳುವಂಥದ್ದು, ಹಣೆ ಅಗಲವಾಗಿರುತ್ತೆ ಮತ್ತು ಎತ್ತರವಾಗಿರುತ್ತೆ ಮತ್ತು ಉತ್ತಮವಾಗಿ ರೂಪಗೊಂಡಿರುತ್ತೆ. ಹಣೆ ನೋಡಿದ್ರೆ ಏನು ಚೆನ್ನಾಗಿದೆ ಇವ್ರ ಹಣೆ ಅನಿಸುತ್ತೆ. ಆದರೆ ಅವರ ಮುಖದಲ್ಲಿ ಮೂಗು, ಈ ಮೂಗು ಮತ್ತು ಕೆನ್ನೆ
ಕೆಟ್ಟದಾಗಿ ರೂಪುಗೊಂಡಾಗ ವ್ಯಕ್ತಿಯು ಕನಸುಗಾರನಾಗಿರುತ್ತಾನೆ. ಕನಸು ತುಂಬ ಕಾಣದು. ಗಾಳಿಯಲ್ಲಿ ಕೋಟೆಯನ್ನು ನಿರ್ಮಿಸುತ್ತಾನೆ. ಗಾಳಿನಲ್ಲೇ ಮಾತಾಡ್ತಾನೆ, ಕೋಟೆ ನಿರ್ಮಿಸ್ಬಿಡ್ತಾನೆ. ಆಮೇಲೆ ಭೂಮಿಯ ಮೇಲಿನ ಎಲ್ಲ ವಿಷಯಗಳು ಗೊತ್ತಿರುವಂತೆ ನಟಿಸುತ್ತಾನೆ. ಗೊತ್ತಿರುವುದಿಲ್ಲ, ಎಲ್ಲ ನನಗೆ ಗೊತ್ತಿರೋ ಥರ ಅವನೇನು ಮಾಡ್ತಿರ್ತಾನೆ, ನಟಿಸ್ತಾನೆ. ನೋಡಿ, ಮೂಗು, ಹಣೆ ಮತ್ತು ಕೆನ್ನೆ, ಈ ಮೂರು ನೋಡಿದ ತಕ್ಷಣನೇ ನೀವು ಭವಿಷ್ಯ ನೀವು ತಿಳ್ಕೋಬಹುದು. ನೀವು ಹಣೆ ಹತ್ರ ಇವೆಲ್ಲ ಗೊತ್ತಾಗಬೇಕು ಅಂದರೆ ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ ನಿಮ್ಮ ಹಣೆ ಹೇಗಿದೆ, ಮೂಗು ಹೇಗಿದೆ, ಕೆನ್ನೆ ಹೇಗಿದೆ ಅಂತ. ಇದನ್ನ ಫೇಸ್ ರೀಡಿಂಗ್ ಅಂತ ಹೇಳಲಾಗಿದೆ. ಈಗ ನಾನು ನಿಮಗೆ ರಾಶಿ ಭವಿಷ್ಯ ತಿಳಿಸ್ತೀನಿ. ಮೇಷ ರಾಶಿಯಿಂದ ಮೀನರಾಶಿವರೆಗೂ ನಿಮಗೆಲ್ಲ ಗೊತ್ತು, ನಮ್ಮ ರಾಶಿ ಭವಿಷ್ಯ ಭಾರ ಭವಿಷ್ಯ ಯಾವಾಗಲೂ ಸಹ ಭಾನುವಾರದಿಂದ ಶನಿವಾರದವರೆಗೂ. ಯಾಕೆಂದರೆ ವಾರಾಧಿಪತಿ, ನವಗ್ರಹಗಳಿಗೆ ಅಧಿಪತಿ ಯಾರು, ರವಿ. ಸೂರ್ಯನೇ ತಂದೆ, ಚಂದ್ರನೇ ತಾಯಿ. ನಮ್ಗೆ ಯಾವಾಗಲೂ ಸಹ ತಂದೆಯ ದಿನ ಅಂದರೆ ಸೂರ್ಯನ ದಿನ ಅಲ್ಲ. ವಾರ ವಾರ ಹೇಳ್ಬೇಕಾದ್ರೆ ಹೇಳ್ತೀರಾ, ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಎಲ್ಲ ಗ್ರಹಗಳ ದಿನ. ಯಾಕೆಂದರೆ ಬೆಳಿಗ್ಗೆ ಆಕಾಶದಲ್ಲಿ ನೋಡಿದಾಗ ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ರವಿವಾರ ದಿನ ರವಿ ಹೋರ ಇರುತ್ತೆ, ಬೇರೆ ಬೇರೆ ಸೋಮವಾರ ದಿನ ಚಂದ್ರನ ಹೋರ ಇರುತ್ತೆ. ಅದಕ್ಕೆ ನಾನು ಯಾವಾಗಲೂ ಸಹ ನಮ್ಮ ವಾರ ಭವಿಷ್ಯ ಭಾನುವಾರದಿಂದ ಶನಿವಾರದವರೆಗೂ ಇರುತ್ತೆ. ಹೋರ ಅಂದಾಗ ಅದು ಒಂದು ಗಂಟೆಗೆ ಸ್ಟಾರ್ಟಿಂಗಲ್ಲಿ ಒನ್ ಅವರು ಆಳುವಂತಹ ಗ್ರಹ ಬಂದು ರವಿ. ಹಾಗಾದರೆ ಮೇಷರಾಶಿ ಅಧಿಪತಿ ಮಂಗಳ ಗ್ರಹ, ಹಾಗಾದರೆ ಮೇಷರಾಶಿಯವರಿಗೆ ಈ ವಾರ ಏನು ಫಲಾನುಫಲ ಅನ್ನೋದು ವಿಚಾರವನ್ನು ತಿಳಿಸ್ತೀನಿ. ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ. ಏನೇ ಡೌಟ್ ಇದ್ದರೂ ನಮ್ಮ ಆಫೀಸಿಗೆ ಬಂದು ಕ್ಲಾರಿಫೈ ಮಾಡ್ತೀನಿ. ಈಗ ಮೇಷರಾಶಿ ಜಾತಕರಿಗೆ ವಾರದ ಮೊದಲು ಎರಡು ದಿನ ಭಾನುವಾರ ಸೋಮವಾರ ಹೆಂಗಿರುತ್ತೆ ಮೇಷರಾಶಿಯವರಿಗೆ? ಈಗ ರಾಶಿಯಾಧಿಪತಿ ಕುಜ ನೀಚನಾಗಿದ್ದಾನೆ, ಗುರು ಹನ್ನೊಂದನೇ ಮನೆಯಲ್ಲಿ ವಕ್ರಿಯಾಗಿದ್ದಾನೆ. ಹಾಗಾದರೆ ಎರಡು ದಿನ ತುಂಬ ಚೆನ್ನಾಗಿರ್ತೀರಾ, ರುಚಿಕರವಾದಂಥ ಆಹಾರ, ಒಳ್ಳೆ ಊಟ ಮಾಡೋಕ್ಕೂ ಯೋಗ ಇರಬೇಕಲ್ವಾ, ದುಡ್ಡಿರ್ಬೋದು. ಕೆಲವರಿಗೆಲ್ಲ ಈಗ ಫ್ಯಾಟ್ ಆಗಿಬಿಡ್ತೀವಿ, ದಪ್ಪ ಆಗಿಬಿಡ್ತೀವಿ, ಅದರಲ್ಲೂ ಹೆಣ್ಮಕ್ಕಳು, ಈಗ ಗಂಡು ಮಕ್ಕಳು ಅದೇ ಶಾಖ ಮಾಡ್ಕೊಂಡಿದ್ದಾರೆ, ಸ್ಲಿಮ್ ಆಗಿರಬೇಕು ಅಂತ. ರುಚಿಕರ ಆಹಾರ ಇದ್ದರೂ ತಿನ್ನಲ್ಲ ಅಲ್ವಾ, ಊಟ ಸ್ವಲ್ಪ ಸ್ವಲ್ಪ ಮಾಡ್ತೀರ. ಆದರೆ ಯೋಗ ಇರುತ್ತೆ ಭಾನುವಾರ ಸೋಮವಾರ, ನಿಮಗೆ ರುಚಿಕರ ಆಹಾರ ಪಾನೀಯವನ್ನು ಸೇವನೆ ಮಾಡ್ತೀರಾ, ಅವಾಗ ನೀವು ಸ್ಲಿಮ್ ಆಗಿರಬೇಕು ಅಂತ ಊಟನೇ ಮಾಡ್ತಾ ಇದ್ರೆ ಶಕ್ತಿ ಇಲ್ಲದಂಗೆ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಊಟ ಮಾಡಿ, ಮಾನಸಿಕವಾಗಿ ಸಂತೋಷವಿರುತ್ತದೆ. ಎಲ್ಲದಕ್ಕೂ ನಮಗೇನು ಬೇಕು, ಮೆಂಟಲ್ ಪೀಸ್, ಅದು ಭಾನುವಾರ ಸೋಮವಾರ ನಿಮಗೆ ಇರುತ್ತೆ. ಹಿರಿಯರಿಂದ ಉತ್ತಮ ಹೆಸರನ್ನು ನೀವು ಗಳಿಸುತ್ತೀರಿ ಮೇಷರಾಶಿಯವರು. ಭಾನುವಾರ ಸೋಮವಾರ ಸೂಪರ್ ಆಗಿದೆ, ತಲೆನೇ ಕೆಡಿಸ್ಕೊಬಿಡ್ರಿ. ನಿಮ್ಮ ರಾಶಿಗೆ ಏಳನೇ ಮನೆಯಲ್ಲಿ ಚಂದ್ರ, ನಿಮಗೆ ವೈವಾಹಿಕ ಜೀವನದಲ್ಲಿ ಸುಖ ಸಂಪತ್ತು, ಆಮೇಲೆ ಯಾವುದು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ದೀರಿ ಅದರಲ್ಲೂ ಸಹ ಧನ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಗುರುಜಿ ಭಾನುವಾರ ಸೋಮವಾರ ಭವಿಷ್ಯ ಹೇಳಿದ್ರಿ, ಇನ್ನು ಮಿಕ್ಕಿದ ದಿನ ಭವಿಷ್ಯ ಹೇಳಿ ಅಂತ ಪ್ರಶ್ನೆ ಮಾಡ್ತೀರ. ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಈ ಐದು ದಿನ ಹೇಗಿರುತ್ತೆ ಅಂದರೆ ಎಚ್ಚರ. ಕೆಲವರಿಗೆ ಅನಾರೋಗ್ಯ, ಹೆಲ್ತ್ ಈಸ್ ವೆಲ್ತ್. ಅದಕ್ಕೆ ನೀವೇನು ಮಾಡಬೇಕು, ಈಗಿನ ಸಮಯ ಈಗ ಕೊರೋನಾ ಸಮಯ ಇರೋದ್ರಿಂದ ಆರೋಗ್ಯದ ಕಡೆ ಕಾಳಜಿ ಮುಖ್ಯ. ಕೆಲವರಿಗೆ ಶ್ವಾಸನಾಳಕ್ಕೆ ಸಂಬಂಧಪಟ್ಟ ವ್ಯಾಧಿಗಳು ಬರುವ ಸಾಧ್ಯತೆ. ಶ್ವಾಸನಾಳಕ್ಕೆ ಅಂದಾಗ ನಿಮಗೆಲ್ಲ ಗೊತ್ತಲ್ಲ, ನ್ಯುಮಾನಿಯಾ ಇರ್ಬೋದು, ಈಗ ಕೊರೋನಾ ಇರ್ಬೋದು, ಅಥವಾ ಕೆಲವರಿಗೆ ಕೋಲ್ಡ್ ಆಗ್ಬೋದು. ಅದಕ್ಕೆ ಆರೋಗ್ಯದ ಕಡೆ ಗಮನವನ್ನು ಕೊಡಿ, ಅಟೆನ್ಷನ್ ಇಟ್ಕೊಳ್ಳಿ, ಭಯ ಪಡಬಾರ್ದು. ಕಾಯಿಲೆ ಬಂದವರೆಲ್ಲ ಸಾಯಲ್ಲ, ಎಲ್ಲರಿಗೂ ಆರೋಗ್ಯ ಚೆನ್ನಾಗಾಗುತ್ತೆ, ಆದರೆ ನೀವು ಎಚ್ಚರ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಸಂಗಾತಿಯ ಜೊತೆ ವಿವಾದ ಉಂಟಾಗುವ ಸಾಧ್ಯತೆ ಉಂಟು. ನಿಮ್ಮ ಸಂಗಾತಿ ಎಂದಾಗ ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಜೊತೆ, ನೀವು ಸ್ತ್ರೀಯರಾಗಿದ್ದಾಗ ನಿಮ್ಮ ಪತಿಯ ಜೊತೆ ಕಲಹಗಳು, ಅಥವಾ ಕಲಹ ಇಲ್ಲ ಅಂದರೆ ನೀವೊಂದು ಹೇಳೋದು ಅವರೊಂದು ಹೇಳೋದು ವಿವಾದಗಳು ಉಂಟಾಗಬಹುದು.
ಅದಕ್ಕೆ ಅನಾವಶ್ಯಕ ಮಾತು ಬೇಡ, ಮತ್ತೆ ಅನಾವಶ್ಯಕ ಖರ್ಚುಗಳು ಬೇಡ, ಗೌರವ ನಷ್ಟ ಆಗುವ ಸಾಧ್ಯತೆಗಳಿದೆ. ಪ್ರಯಾಣಗಳನ್ನು ಏನು ಲಾಕ್ಡೌನ್ ಓಪನ್ ಆಗ್ತಾ ಇದೆಯಲ್ಲ ಅಂತ ಪ್ರಯಾಣ ಮಾಡಬೇಡಿ. ಈಗ ನಾನು ಒಟ್ಟು 7 ದಿನದ ಭವಿಷ್ಯ ಮೇಷರಾಶಿಯವರದು ತಿಳಿಸಿದ್ದೀನಿ. ಇನ್ನು ರಾಶಿಚಕ್ರದಲ್ಲಿ ಎರಡನೇ ರಾಶಿಯೇ ವೃಷಭ ರಾಶಿ. ಹಾಗಾದ್ರೆ ವೃಷಭ ರಾಶಿಯವರ ವಾರ ಭವಿಷ್ಯ ಹೇಗಿದೆ ಈ ವಾರ ಅನ್ನೋಂಥ ವಿಚಾರವನ್ನು ತಿಳಿಸ್ತಾ ಇರ್ತೀನಿ. ಕಾಯ್ತಾ ಇರ್ತೀರಾ ಗುರುಜಿ ಈ ವಾರ ನಮ್ಮ ಭವಿಷ್ಯ ಏನು ಹೇಳ್ತಾರೆ ಅಂತ. ವಾರ ಭವಿಷ್ಯ 26/2021 26/6/2021. ಹಾಗಾದ್ರೆ ವೃಷಭ ರಾಶಿಯವರಿಗೆ ವಾರದ ಮೊದಲು 4 ದಿನ ಸೂಪರ್. ಯಾವ ದಿನ? ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ. 4 ದಿನ ಚೆನ್ನಾಗಿರ್ತೀರ. ಏನೇ ಕಾಯಿಲೆ ಬಂದಿರಲಿ ವ್ಯಾಧಿಗಳು ನಿವಾರಣೆ ಆಗುತ್ತೆ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಹೇಳ್ತಾ ಇದ್ದೀನಿ ನಿಮಗೆ, ಗುರುಜಿ ಕಾಯಿಲೆ ಬಂದ್ಬಿಟ್ಟಿದೆ ಹೊಟ್ಟೋಗುತ್ತೆ, ಹೆದರ್ಕೋಬೇಡ್ರಿ. ಇಮ್ಯುನಿಟಿ ಪವರ್ ನಿಮಗೆ ಬಂದ್ಬಿಡುತ್ತೆ, ಉಲ್ಲಾಸವಾಗಿರುತ್ತೀರಿ. ಉಲ್ಲಾಸ ಯಾವಾಗ ಸಿಗುತ್ತೆ? ನಮ್ಮ ಸಂಗಾತಿಯಿಂದ ಅಲ್ವಾ. ಗೃಹದಲ್ಲಿ ಶಾಂತಿ, ಆಸೆಪಟ್ಟ ಸ್ಥಳಗಳಿಗೆ ವರ್ಗಾವಣೆಗೆ ಯಾರ್ಯಾರು ಪ್ರಯತ್ನ ಪಡ್ತಾ ಇದ್ದಾರೆ, ಟ್ರಾನ್ಸ್ಫರ್ಸ್ ಬೇಕು ಅಂದರೆ ಆಗುತ್ತೆ. ಗೌರವ ಮತ್ತು ಸನ್ಮಾನಗಳು ದೊರೆಯುತ್ತದೆ. ಈಗ ವಾರದ ಮೊದಲು 4 ದಿನ ಚೆನ್ನಾಗಿರುತ್ತೆ. ಇನ್ನು ಶುಕ್ರವಾರ ಶನಿವಾರ, ಗುರುವಾರ ಶುಕ್ರವಾರ ಶನಿವಾರ, ವಾರದ ಕೊನೆ 3 ದಿನಗಳು ವೃಷಭ ರಾಶಿಯವರ 4 ದಿನದ ಭವಿಷ್ಯ ತಿಳಿಸಿದ್ದೀನಿ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ. ಈಗ ಗುರುವಾರ ಶುಕ್ರವಾರ ಶನಿವಾರದ ಭವಿಷ್ಯ ಬಾಕಿ ಇದೆ. ವಾರದ ಕೊನೆಯ 3 ದಿನ ಎಚ್ಚರ. ಯಾವುದಕ್ಕೂ ವಾದಕ್ಕೆ ಹೋಗ್ಬೇಡ್ರಿ. ವಾದ ಮಾಡಿದ್ರೆ ಗೆಲ್ಲಕ್ಕಾಗಲ್ಲ, ವಿವಾದ ಆಗಿರುತ್ತೆ. ಅಥವಾ ವಾದಗಳು ಮಾಡ್ತಾ ಇದ್ದಾಗ ವ್ಯಾಜ್ಯಗಳಿಗೆ ಸಿಲುಕುವ ಸಾಧ್ಯತೆ. ಅಥವಾ ನಿಮ್ಮ ಪತ್ನಿಯ ಪುರುಷರಾಗಿದ್ದರೆ ಪತ್ನಿಯ ಜೊತೆ ವಿವಾದ, ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ವಿವಾದ. ಇನ್ನು ಯಾರಿಗೆ ಪೈಲ್ಸ್ ಕಾಯಿಲೆ ಇದೆ, ಅದು ಜೀರ್ಣಶಕ್ತಿ ಕಡಿಮೆ ಇರೋರಿಗೆ ಪೈಲ್ಸ್ ರೋಗ ಬರುತ್ತೆ. ಎಚ್ಚರವನ್ನು ವಹಿಸಿ, ಕೋಪ ಕಲಹಗಳು ಬೇಡ. ಇನ್ನು ರಾಶಿಚಕ್ರದಲ್ಲಿ 3ನೇ ರಾಶಿಯೇ ಮಿಥುನ ರಾಶಿ. ಹಾಗೆ ಮಿಥುನ ರಾಶಿಯವರ ವಾರ ಭವಿಷ್ಯ ಈ ವಾರ ಹೇಗಿದೆ ಅನ್ನೋಂಥ ವಿಚಾರವನ್ನು ನಾನೀಗ ತಿಳಿಸ್ತೀನಿ. ಮಿಥುನ ರಾಶಿಯವರಿಗೆ ವಾರದ ಮೊದಲು 2 ದಿನ ಭಾನುವಾರ ಸೋಮವಾರ ಅಟೆನ್ಷನ್ ಮಿಥುನ ರಾಶಿಯವರು. ಯಾಕೆ? ಮಿಥುನ ರಾಶಿಯ ಅಧಿಪತಿ ಈಗೇನಾಗ್ಬಿಟ್ಟಿದ್ದಾನೆ, ಬುಧ ವಕ್ರಿ ರಾಶಿಯಲ್ಲೇ ರವಿ ಶುಕ್ರ. ಶುಕ್ರ ಇರೋದು ಬೆಸ್ಟು. ಅದು ರಾಶಿಯಲ್ಲಿ ರವಿ ಇರೋದು ಆರೋಗ್ಯ ಸಮಸ್ಯೆ ಉಂಟು ಮಾಡ್ತಾನೆ. ಅದಕ್ಕೆ ನಿಮ್ಮ ಆರೋಗ್ಯದ ಜೊತೆಗೆ ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಡಿ ಮಿಥುನ ರಾಶಿಯವರು. ಕೆಲವರು ಅವಮಾನ ಪಡಬಹುದು, ಅಥವಾ ಮಾನಸಿಕ ಅಸಮತೋಲನ ಉಂಟಾಗಬಹುದು. ಭಾನುವಾರ ಸೋಮವಾರ ಅಷ್ಟೇ. ಇನ್ನು ಮಿಕ್ಕ 5 ದಿನ ಹೇಗಿರ್ತೀರಿ ಮಿಥುನ ರಾಶಿಯವರು ಅನ್ನೋದು ವಿಚಾರವನ್ನು ಈಗ ತಿಳಿಸ್ತೀನಿ. ಮಿಥುನ ರಾಶಿಯವರು ಈ ವಾರದ ಕೊನೆಯ 5 ದಿನಗಳು ಸೂಪರ್ ಆಗಿದೆ. ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ವಿವಾಹ ಯೋಗ. ಯಾರು ಮದುವೆ ಆಗಿಲ್ಲ, ಮದುವೆ ಆಗಕ್ಕೆ ಯೋಗ ಉಂಟಾಗಿರುತ್ತೆ. ಯಾರಿಗೋ ಮಧ್ಯಸ್ಥಿಕೆ ವಹಿಸಿರ್ತೀರಿ, ಅಥವಾ ಯಾರೋ ನಾವು ಕೊಡ್ತೀವಿ ಅಂತ ಮಾತುಕತೆ ನಡೀಬೋದು. ವಿವಾಹ ವಾಕ್ಯ ಅಂದಾಗ ಯಾವಾಗಲೂ ಹೇಳ್ತೀನಿ, ಮ್ಯಾಚಿಂಗ್ ಆಫ್ ದ ಹಾರೋಸ್ಕೋಪ್, ಇಬ್ಬರ ಜಾತಕವನ್ನು ತೋರಿಸಿ. ಯಾಕೆಂದರೆ ಜಾತಕ ತೋರಿಸಲ್ಲ, ಯಾರಿಗೇ ಆಗಲಿ, ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ, ವಧು ಆಗಲಿ ವರ ಆಗಲಿ, ವರನಿಗೆ ಆಯುಷ್ ಕಮ್ಮಿ ಇದ್ದರೂ ವಧುಗೆ ಕಷ್ಟ, ವಧುಗೆ ಆಯುಷ್ ಕಮ್ಮಿ ಇದ್ದರೂ ವರನಿಗೆ ಕಷ್ಟ ಅಲ್ವಾ. ಕೆಲವರು 50 ವರ್ಷ ಮಕ್ಕಳೆಲ್ಲ ಇರ್ತಾರೆ, ವರನಿಗೆ ಹುಡುಗನಿಗೆ 50-55 ವರ್ಷ ಆದಾಗ ವಯಸ್ಸಾಗೋಗ್ಬಿಟ್ಟಿರುತ್ತೆ. ಅವ್ರಿಗೆ ಪತ್ನಿ ಮರಣ ಹೊಂದಿದ್ರೆ ಮತ್ತೆ ಮದುವೆ ಮಾಡ್ಕೊಳ್ಳೋಕೆ ಯಾರು ಹೆಣ್ಣು ಸಿಗೋದು ಕಷ್ಟ. ಅದಕ್ಕೆ ಇಬ್ಬರು ಜಾತಕವನ್ನು ತೋರಿಸಿ ಹೊಂದಾಣಿಕೆ ಮಾಡಬೇಕು. ಬರೀ ಸಾಲ ಹೊಣೆ ಒಂದೇ ಮುಖ್ಯ ಅಲ್ಲ. ಹಾಗಾದರೆ ಇನ್ನು ಮಿಥುನ ರಾಶಿಯವರಿಗೆ ಶತ್ರುಗಳನ್ನು ಸೋಲಿಸುತ್ತೀರಿ, ಅನೇಕ ಕಡೆಯಿಂದ ಧನಲಾಭವಾಗುತ್ತದೆ. ಇನ್ನು ವಾಣಿಜ್ಯ ವ್ಯಾಪಾರಕ್ಕೆ ಸರ್ಕಾರ ಏನಾದರೂ ಅವಕಾಶ ಕೊಟ್ಟರೆ
ಅದೆಲ್ಲ ವ್ಯಾಪಾರದಲ್ಲಿ ಲಾಭವನ್ನು ಪಡೆಯುತ್ತೀರಿ. ಯಾಕಂದರೆ ಎಷ್ಟೋ ಜನ ಇನ್ನೂ ಕೊಂಡ್ಕೊಂಡಿರಲ್ಲ ಲಾಕ್ಡೌನಿಂದ ಅಲ್ವಾ, ಎಲ್ಲ ಕೊಂಡ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ರಾಶಿಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ. ಈಗ ಕರ್ಕಾಟಕ ರಾಶಿಯಲ್ಲಿ ಮಂಗಳ ಗ್ರಹ ಇದ್ದಾನೆ, ಓ ಚಂದ್ರನ ಮನೆ, ಬೆಂಕಿ ಗ್ರಹ, ನೀರಲ್ಲಿದ್ದಾಗ ಏನಾಗುತ್ತೆ, ಕುದಿತಾ ಇರುತ್ತೆ ಅಲ್ವಾ. ಅದರಲ್ಲೂ ಎದುರುಗಡೆ ಶನಿ ಬೇರೆ ವಕ್ರಿ, ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ. ಎಷ್ಟು ದಿವಸ ಗುರುಜಿ? ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ನಾಲ್ಕು ದಿನ ಎಚ್ಚರವನ್ನು ತಗೊಳ್ಳಿ. ಕರ್ಕಾಟಕ ರಾಶಿಯವರು ಮಾನಸಿಕ ಹಿಂಸೆ ಉಂಟಾಗಬಹುದು, ನಿದ್ರಾಭಂಗ, ಮಲಗಿದ್ರೆ ನಿದ್ದೆ ಬರಲ್ಲ. ಗುರುಜಿ ಮಲಗಿದ್ರೆ ನಿದ್ದೆ ಬರಲ್ಲ, ಎದ್ದು ಕೂತ್ಕೊಂಡ್ರೆ ಮಲಗೋಣ ಅನ್ಸುತ್ತೆ, ನಿದ್ದೆ ಬರಲ್ಲ. ಮಲಗಿದ್ವಿ, ಫೋನ್ ಬಂತು, ಏನೋ ಒಂದು ಡಿಸ್ಟರ್ಬ್, ಅದಕ್ಕೆ ಫೋನೆಲ್ಲ ಸ್ವಿಚ್ ಆಫ್ ಮಾಡಿ ಮಲ್ಕೊಡಿ. ಕೆಲವರು ಎದೆಯಲ್ಲಿ ತೊಂದರೆ, ಅಥವಾ ಕೆಲವರ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ. ತಂದೆ ತಾಯಿ ಗುರು ದೈವ ಅಲ್ವಾ, ತಂದೆ ತಾಯಿಯೇ ಮೊದಲನೇ ಗುರು ಅಲ್ವ. ತಾಯಿ ಮೊದಲನೇ ಗುರು ಆಗ್ಬೋದು, ಇಲ್ಲ ತಂದೆ ಮೊದಲನೇ ಗುರು ಆಗ್ಬೋದು. ಅದಕ್ಕೆ ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನು ಕೆಲವರಿಗೆ ವಾಹನಗಳಿರುತ್ತೆ, ಆ ವಾಹನಗಳಿಂದ ತೊಂದರೆ ಉಂಟಾಗಬಹುದು. ಸರ್ವಿಸ್ ಮಾಡಿಸಿರಲ್ಲ, ಲಾಕ್ಡೌನ್ ಇರುತ್ತೆ, ಸರ್ವಿಸ್ ಮಾಡಿಸ್ರಿ. ಕೆಲವರಿಗೆ ಅಜೀರ್ಣ ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು. ಇನ್ನು ವಾರದ ಕೊನೆ ಮೂರು ದಿನ ಸೂಪರ್ ಆಗಿರ್ತೀರ. ಗುರುವಾರ, ಶುಕ್ರವಾರ, ಶನಿವಾರ ಈ ವಾರ ಕಟಕ ರಾಶಿಯವರಿಗೆ ಗೃಹದಲ್ಲಿ ಶಾಂತಿ, ಹೊಸ ಸ್ನೇಹ, ಯಾರಾದರೂ ಫ್ರೆಂಡ್ಸ್ ಆಗುವಂಥದ್ದು, ನಿಮ್ಮ ಸಮಾಜದಲ್ಲಿ ಶಾಂತಿಯುತ ಗೃಹ ಜೀವನವನ್ನು ನಡೆಸ್ತೀರಿ. ಇನ್ನು ರಾಶಿಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹ ರಾಶಿ. ಹಾಗಾದರೆ ಸಿಂಹರಾಶಿಯವರ ಭವಿಷ್ಯ ಹೇಗಿದೆ? ರಾಶ್ಯಾಧಿಪತಿ ರವಿ 11ನೇ ಮನೆಯಲ್ಲಿದ್ದಾನೆ. ಬುಧನ ಮನೆ ರವಿಗೆ ಒಳ್ಳೆ ಮನೆ, ಅದು 11ನೇ ಮನೆಯಲ್ಲಿ ಒಳ್ಳೆ ನಿಮಗೆ ಅನುಕೂಲ ಇದೆ ಸಿಂಹರಾಶಿಯವರಿಗೆ. ಹಾಗಾದರೆ ಸಿಂಹರಾಶಿಯವರ ಭವಿಷ್ಯ ವಾರದ ಎರಡು ದಿನ ಹೇಗಿರುತ್ತೆ? ಭಾನುವಾರ, ಸೋಮವಾರ. ಭಾನುವಾರ ನಿಮ್ಮದೇ ರಾಶ್ಯಾಧಿಪತಿ ರವಿ. ಭಾನುವಾರ, ಸೋಮವಾರ ಸಿಂಹರಾಶಿಯವರು ನೆಮ್ಮದಿ, ಉತ್ತಮವಾದ ಕೀರ್ತಿಯನ್ನು ಪಡಿತೀರಿ, ಧನಲಾಭ ಉಂಟಾಗುತ್ತದೆ. ಮತ್ತು ಇನ್ನು ಯಾರೋ ಸ್ನೇಹಿತರಿಂದ ಸಹಾಯ ಪಡೆಯಬೇಕು ಅಂದರೆ ಆಗುತ್ತಾ ಅಂದರೆ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ವಾರದ ಕೊನೆ ಐದು ದಿನಗಳು ಭಾನುವಾರ, ಸೋಮವಾರ ಬಿಟ್ಟರೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಎಚ್ಚರ. ವಾಹನಗಳಿಂದ ತೊಂದರೆ ಆಗ್ಬೋದು, ಎಲ್ಲೋ ಹೋಗ್ಬೇಕು ಅಂತೀರಾ, ಗಾಡಿ ಸ್ಟಾರ್ಟ್ ಆಗ್ತಾಯಿದ್ರೆ ಎಲ್ಲೋ ಮಧ್ಯದಲ್ಲಿ ನಿಂತುಬಿಟ್ರೆ ಅದಕ್ಕೆ ವೆಹಿಕಲ್ ಚೆನ್ನಾಗಿಟ್ಕೊಳ್ಳಿ, ಹೊಸ ಗಾಡಿಗಳು ಏನು ತೊಂದರೆ ಇರಲ್ಲ. ಬೇಸರ, ಕೆಲವರಿಗೆ ಪ್ರಯತ್ನಗಳಲ್ಲಿ ಸೋಲು, ಕೆಲವರಿಗೆ ನಿದ್ರಾಭಂಗ, ವ್ಯರ್ಥ ಖರ್ಚುಗಳು. ಪ್ರಯಾಣಗಳು ಮಾಡಬೇಡಿ, ಏನೋ ಇಂಪಾರ್ಟೆಂಟ್ ಇದ್ದರೆ ಪ್ರಯಾಣ ಮಾಡಿ. ಯಶಸ್ವಿಯಾಗದ ಪ್ರಯಾಣಗಳು, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುವ ಸಾಧ್ಯತೆ. ಇನ್ನು ರಾಶಿಚಕ್ರದಲ್ಲಿ ಆರನೇ ರಾಶಿಗೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಈ ವಾರ ಭವಿಷ್ಯ ಹೇಗಿದೆ ಅನ್ನೋದು ವಿಚಾರವನ್ನು ತಿಳಿಸ್ತೀನಿ. ಕನ್ಯಾ ರಾಶಿಯವರಿಗೆ ವಾರದ ಮೊದಲು ಎರಡು ದಿನ ಭಾನುವಾರ, ಸೋಮವಾರ ಧನನಷ್ಟ. ಪ್ರಯತ್ನಗಳು ಸೋಲಾಗುತ್ತದೆ, ಅಥವಾ ಕೆಲವರಿಗೆ ಕಣ್ಣುಗಳ ತೊಂದರೆ ಉಂಟಾಗ್ಬೋದು, ಕಣ್ಣೋ ಬರ್ಬೋದು, ಕಣ್ಣಲ್ಲಿ ಒಂದು ಸ್ವಲ್ಪ ಕಸ ಹೋಗಲಿ, ಒಂದು ಕೂದಲು ಹೋದರೂ ನೋವು ಅಲ್ವಾ. ಕಣ್ಣು ವೇದಗಳ ಅಂಗ, ಜ್ಯೋತಿಷಶಾಸ್ತ್ರ ವೇದಾಂಗ ಅಂತ ಹೇಳ್ತಾರೆ. ಷಡಂಗಗಳು, ಅದರಲ್ಲಿ ವೇದಾಂಗ, ವೇದಗಳಲ್ಲಿ ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಅದರಲ್ಲಿ ಜ್ಯೋತಿಷಶಾಸ್ತ್ರ ಒಂದು ಅಂಗ. ಆ ಕಣ್ಣುಗಳ ವಿಚಾರ ಬಂದು ಕೇಳ್ತಾ ಇದ್ದೀನಿ, ಅದರಲ್ಲಿ ವೇದಗಳಲ್ಲಿ ಕಣ್ಣೇ ಜ್ಯೋತಿಷಶಾಸ್ತ್ರ. ಈ ವಾರ ಕನ್ಯಾ ರಾಶಿಯವರಿಗೆ ಮಿಶ್ರಫಲ. ರಾಶ್ಯಾಧಿಪತಿ ಕನ್ಯಾ ರಾಶಿಯವರಿಗೆ 10ನೇ ಮನೆಯಲ್ಲಿ ಸಂಚಾರ, 9ನೇ ಮನೆಯಲ್ಲಿ ಸಂಚಾರ, 10ನೇ ಮನೆಯಲ್ಲಿ ಶುಕ್ರನ ಸಂಚಾರ, ದ್ವಿತೀಯಾಧಿಪತಿ. ಹಾಗಾದರೆ ಭಾನುವಾರ, ಸೋಮವಾರ ಬಿಟ್ಟರೆ ಮಂಗಳವಾರ, ಬುಧವಾರ ತುಂಬ ಚೆನ್ನಾಗಿರ್ತೀರ. ಉತ್ತಮವಾದ ವಸ್ತ್ರಗಳು, ಉತ್ತಮವಾದ ಕೀರ್ತಿ,
ಸ್ನೇಹಿತರಿಂದ ಸಹಾಯ ಅನ್ನೋದು ನಿಮಗೆ ಸಿಗುತ್ತೆ. ಮತ್ತೆ ಈ ವಾರದ ಕೊನೆಯ ಮೂರು ದಿನಗಳು ಗುರುವಾರ ಶುಕ್ರವಾರ ಶನಿವಾರ ಅಜೀರ್ಣ ಧನನಷ್ಟ ಅಪಮಾನಗಳು ಅದು ಈ ವಾರ ಐದು ದಿನ ಎಚ್ಚರ ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಬುಧವಾರ ಮಂಗಳವಾರ ಬುಧವಾರ ತುಂಬ ಚೆನ್ನಾಗಿರ್ತೀರಾ. ಇನ್ನು ರಾಶಿಚಕ್ರದಲ್ಲಿ ಏಳನೇ ರಾಶಿಯೇ ತುಲಾರಾಶಿ. ತುಲಾರಾಶಿಯವರ ಜಾತಕ ಭವಿಷ್ಯ ಹೇಗಿದೆ ಈ ವಾರ ಅನ್ನೋದು ವಿಚಾರವನ್ನು ತಿಳಿಸ್ತೀನಿ. ತುಲಾರಾಶಿಯವರಿಗೆ ಭಾಗ್ಯೋದಯದ ದಿನಗಳು ಎಷ್ಟು ದಿನ? ಎರಡು ದಿನ. ತುಲಾರಾಶ್ಯಾಧಿಪತಿ ಒಂಬತ್ತನೇ ಮನೆಯಲ್ಲಿ ಸಂಚಾರ, ಅದು ಮಿತ್ರನ ಕ್ಷೇತ್ರ, ಆದರೆ ಶತ್ರು ಗ್ರಹ ಇದನ್ನೇ ರವಿ. ಆದರೂ ಸಹ ಭಾನುವಾರ ಸೋಮವಾರ ಶುಕ್ರನ ಜೊತೆ ರವಿ ಇರೋದರಿಂದ ತುಲಾರಾಶಿಯವರಿಗೆ ಭಾಗ್ಯೋದಯ ಉಂಟಾಗುತ್ತದೆ, ಭಾಗ್ಯ ಉದಯ ಆಗಿಬಿಡುತ್ತೆ. ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ, ಸನ್ಮಾನಗಳು ದೊರೆಯುತ್ತದೆ. ಈ ವಾರ ತುಲಾರಾಶಿಯವರಿಗೂ ವಿಷಫಲ. ಭಾನುವಾರ ಸೋಮವಾರ ತುಂಬ ಚೆನ್ನಾಗಿರ್ತೀರಾ, ಮಂಗಳವಾರ ಬುಧವಾರ ಅಟೆನ್ಷನ್. ಕೆಲವರಿಗೆ ಕುಟುಂಬದಲ್ಲಿ ದುಃಖ, ಕೆಲವು ಖರ್ಚುಗಳು ಜಾಸ್ತಿ ಆಗ್ಬೋದು, ಅದಕ್ಕೆ ಖರ್ಚು ಏನಾಗುತ್ತೆ ಎಲ್ಲ ಬರೆದಿಟ್ಕೊಳ್ಳಿ. ಇನ್ನು ಕೆಲವರಿಗೆ ವಾಗ್ವಾದಗಳು ಬೇಡ, ಮಾತಿಗೆ ಮಾತು ಬೆಳೆಯುತ್ತೆ ಬೇಡ, ಮಂಗಳವಾರ ಬುಧವಾರ ಬೇಡ. ಇನ್ನು ಗುರುವಾರ ಶುಕ್ರವಾರ ಶನಿವಾರ ತುಲಾರಾಶಿಯವರು ಚೆನ್ನಾಗಿರ್ತೀರಾ. ಕೀರ್ತಿ, ಧೈರ್ಯ, ಧೈರ್ಯ ವಸತೆ ಲಕ್ಷ್ಮೀ. ಎಲ್ಲಿ ಧೈರ್ಯ ಇರುತ್ತೋ ಲಕ್ಷ್ಮೀ ಬರ್ತವೆ. ನಾನು ಹೋಗಿ ಆಫೀಸ್ಗೆ ಹೋಗಲಿಲ್ಲ ಅಂದರೆ ದುಡ್ಡು ಬರುತ್ತಾ? ಧೈರ್ಯವಾಗಿ ಹೋಗಬೇಕು. ಅಯ್ಯೋ ಕೊರೋನಾ ಇದೆ, ಮನೆಯಲ್ಲೇ ಕೂತ್ಕೊಂಡಿರ್ತೀನಿ ಅಂತ ಧೈರ್ಯ ತೋರಿಸ್ಲಿಲ್ಲ ಅಂದರೆ ಮನೆಯಲ್ಲೇ ಕೂತ್ಕೊಂಡು ನಾಲ್ಕು ಕೋಡಿ ಮಧ್ಯೆ ಇರೋಕ್ಕಾಗುತ್ತಾ? ಕೆಲಸ ಮಾಡಬೇಕು ಅಲ್ವಾ? ಅದಕ್ಕೆ ಧೈರ್ಯ ಯಾರಿಗಿರುತ್ತೋ ಅವ್ರಿಗೆ ಲಕ್ಷ್ಮಿ ಅನ್ನೋದು ಒಲಿದು ಬರ್ತಾಳೆ. ಹೆಸರು ವಾಸಿ ಆಗ್ತೀರಿ, ಧನಲಾಭ ಉಂಟಾಗುತ್ತದೆ. ಅಂದರೆ ಈ ವಾರ ಒಟ್ಟು ಐದು ದಿನ ತುಲಾರಾಶಿಯವರಿಗೆ ಲಾಟ್ರಿ. ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಸೂಪರಾಗಿರ್ತೀರ. ನೀವು ಅಟೆನ್ಷನ್ ಇಟ್ಕೋಬೇಕಾಗಿರೋ ದಿನ ಮಂಗಳವಾರ ಮತ್ತು ಬುಧವಾರ. ಇನ್ನು ರಾಶಿಚಕ್ರದಲ್ಲಿ ಎಂಟನೇ ರಾಶಿಯೇ ವೃಶ್ಚಿಕ ರಾಶಿ. ಹಾಗಾದರೆ ವೃಶ್ಚಿಕ ರಾಶಿಯವರ ಭವಿಷ್ಯ ಈ ವಾರ ಹೇಗಿದೆ ಅನ್ನೋಂಥ ವಿಚಾರವನ್ನು ತಿಳಿಸ್ತೀನಿ. ನಿಮಗೂ ರಾಶ್ಯಾಧಿಪತಿ ನೀಚನಾಗಿದ್ದಾನೆ, ರಾಶ್ಯಾಧಿಪತಿಗೆ ಬಲ ಇಲ್ಲ, ಒಂಬತ್ತನೇ ಮನೆಯಲ್ಲಿ ಸಂಚಾರ, ನಿಮ್ಮ ಧನಾಧಿಪತಿ ತೃತೀಯದಲ್ಲಿ ಸಂಚಾರ, ಚತುರ್ಥದಲ್ಲಿ ಸಂಚಾರ. ಹಾಗಾದರೆ ವೃಶ್ಚಿಕ ರಾಶಿಯವರ ಭವಿಷ್ಯ ಭಾನುವಾರ ಸೋಮವಾರ ಅಟೆನ್ಷನ್. ಸಾಮಾನ್ಯವಾದ ಅನಾರೋಗ್ಯ ಉಂಟಾಗಬಹುದು ಅಥವಾ ಅನಾವಶ್ಯಕ ಖರ್ಚು ಉಂಟಾಗಬಹುದು ಅಥವಾ ತಾಯಿ ಸಂಬಂಧಿಕರಿಂದ ಕಲಹ. ತಾಯಿ ಜೊತೆಗೂ ಕಲಹ ಮಾಡ್ಕೋಬೇಡ್ರಿ, ತಾಯಿ ಸಂಬಂಧಿಕರ ಜೊತೆಗೂ ಕಲಹ ಮಾಡ್ಕೋಬೇಡ್ರಿ, ಬೇಡ. ನಿಮಗೂ ವೃಶ್ಚಿಕ ರಾಶಿಯವರು ಸಹ ಮಿಶ್ರಫಲ. ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ತುಂಬ ಚೆನ್ನಾಗಿರ್ತೀರಾ, ಉತ್ತಮ ಸೌಕರ್ಯಗಳು ಪಡಿತೀರಾ. ಒಡವೆಗಳಿದ್ರೂ ಒಡವೆ ಹಾಕ್ಕೋಬೇಕು ಅನ್ನೋ ಆಸೆ ಬರಬೇಕಲ್ಲ, ಎಲ್ಲ ಬ್ಯಾಂಕಲ್ಲಿ ಇಟ್ಟರೆ ಪ್ರಯೋಜನ ಅಲ್ವಾ? ಧರಿಸ್ಬೇಕು, ಬ್ಯಾಂಕಿಂದ ತರಬೇಕು, ಹಾಕ್ಕೋಬೇಕು ಅಥವಾ ಕೊಂಡ್ಕೋಬೇಕು, ಈ ಥರ ಇಚ್ಛೆಗಳು ಬರುತ್ತೆ. ಇನ್ನು ಸನ್ಮಾನಗಳು ಉಂಟಾಗುತ್ತೆ. ಮತ್ತು ಗುರುವಾರ ಶುಕ್ರವಾರ ಶನಿವಾರ ವೃಶ್ಚಿಕ ರಾಶಿಗಳು ಎಚ್ಚರ, ಧನನಷ್ಟ, ವ್ಯಾಪಾರಿಗಳು ಎಚ್ಚರವಾಗಿರ್ರಿ. ಮತ್ತು ವಿಘ್ನಗಳು, ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೆ ವಿಘ್ನಗಳು ಉಂಟಾಗಬಹುದು, ಯಾವುದು ದೂರ ಪ್ರಯಾಣಗಳನ್ನ ಮಾಡಬೇಡಿ. ವೃಶ್ಚಿಕ ರಾಶಿಯವರಿಗೆ ಮಿಶ್ರಫಲ. ಈ ವಾರ ಐದು ದಿನ ಎಚ್ಚರ, ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಮಂಗಳವಾರ ಬುಧವಾರ ಚೆನ್ನಾಗಿರ್ತೀರಾ. ಇನ್ನು ರಾಶಿಚಕ್ರದಲ್ಲಿ ಒಂಬತ್ತನೇ ರಾಶಿಯೇ ಧನಸ್ಸು ರಾಶಿ. ಹಾಗಾದರೆ ಧನಸ್ಸು ರಾಶಿಯಾಧಿಪತಿ ಗುರು ಈ ವಾರದಲ್ಲಿ ಗುರು ವಕ್ರಿ ಆಗ್ತಾ ಇದ್ದಾರೆ. 22/6/2021 22ನೇ ತಾರೀಕು ಏನಾಗ್ತಾನೆ, ಶುಕ್ರ ಹಗಲು 2:22 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ. 21/6/2021
ಗುರು ವಕ್ರಿ ಆಗ್ತಿದ್ದಾರೆ. ವಕ್ರಿ ಗುರು ಫಲ ನಾನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ ನೋಡ್ರಿ. ಬೆಳಿಗ್ಗೆ 5:30ಕ್ಕೆ ವಕ್ರಿ ಆಗ್ತಾರೆ. ಹಾಗಾದರೆ ಗುರು ವಕ್ರಿ ಆಗೋದ್ರಿಂದ ಏನು ಫಲ ಸಿಗುತ್ತೆ ಅನ್ನೋ ವಿಚಾರ ಸಪ್ರೇಟ್ ವಿಡಿಯೋ ಇದೆ, ಇಲ್ಲಿ ಹೇಳಿದ್ರೆ ಎಲ್ಲ ಮಿಕ್ಸ್ ಆಗ್ಬಿಡುತ್ತೆ. ಈಗ ಧನಸು ರಾಶಿಯವರ ವಾರ ಭವಿಷ್ಯ. ಧನಸು ರಾಶಿಯವರಿಗೆ ಭಾನುವಾರ ಸೋಮವಾರ ಸೂಪರ್. ವಿವಾಹಕ್ಕೆ ಪ್ರಯತ್ನ ಪಡ್ತಿದ್ರೆ ವಿವಾಹ ಭಾಗ್ಯ. ವಿವಾಹ ಭಾಗ್ಯ ಅಂದಾಗ ಯಾವಾಗಲೂ ಹೇಳ್ತೀನಿ ಗುರುಜಿ, ನನಗೆ ನೀವು ಹೇಳಿದ್ರಿ ಮದುವೆ ಆಗಿಬಿಟ್ಟೆ, ಕಾಲ್ ಮಾಡಿಬಿಡೋದು ಮದುವೆನೋ ಆಗ್ಬಿಟ್ಟೆ ಗುರುಜಿ, ಹುಡುಗಿ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋಗ್ಬಿಟ್ರು, ಲವ್ ಮ್ಯಾರೇಜ್ ಆಯಿತು. ಜಾತಕ ತೋರಿಸ್ತಲ್ಲ, ಬರೀ ಸಾಲಾವಳಿ ನೋಡ್ಕೊಂಡ್ಬಿಡೋದು, ನಿಮಗೆ ಇಷ್ಟಂಗೆ ನೀವು ಮದುವೆ ಮಾಡಿಕೊಂಡು, ಆಮೇಲೆ ಇಬ್ಬರು ಗಲಾಟೆ ಘರ್ಷಣೆಗಳು, ಕೇಸು ಕೋರ್ಟು ಸ್ಟೇಷನ್ನು, ಅಲ್ಲಿ ಹೋಗಿ ಅವರೇನೋ ಒಂದು ಮೀಡಿಯೇಷನ್ ಮಾಡಿ ಕಳಿಸ್ದಾಗ ಮತ್ತೆ ಅಲ್ಲಿ ಹೂ ಅನ್ನೋದು, ಮತ್ತೆ ಮನೆಗೆ ಬಂದು ಇಬ್ಬರು ಸಪ್ರೇಟ್ ಆಗೋದು. ಅದಕ್ಕೆ ಬೇಡ, ಜಾತಕ ಇಬ್ಬರದು ತೋರಿಸಿ, ಇಬ್ಬರದು ಆಯುಷ್ಯ ನೋಡ್ರಿ. ಅಥವಾ ಹಾಂ, ಪುರುಷರಿಗೆ 50 ವರ್ಷ ಆದಾಗ ಪತ್ನಿ ಸ್ತ್ರೀ ಕಳ್ಕೊಂಡ್ಬಿಟ್ರೆ ಸ್ತ್ರೀ ಮರಣ ಹೊಂದಿದ್ರು ತುಂಬ ಕಷ್ಟ, ಅಥವಾ ಸ್ತ್ರೀಗೆ ಪತಿ ಮರಣ ಹೊಂದಿದ್ರು ತುಂಬ ಕಷ್ಟ. ಇಬ್ಬರದು ನೋಡಬೇಕಾಗುತ್ತೆ, ಇಬ್ಬರು ಜಾತಕ ತೋರಿಸ್ರಿ. ಸೀರಿಯಸ್ ಆಗಿ ಅದ್ರ ಬಗ್ಗೆ ಗಮನ ಕೊಡ್ರಿ. ಉತ್ತಮವಾದ ಆರೋಗ್ಯ ಇರುತ್ತೆ. ಇನ್ನು ಯಾರು ಮದ್ಯ ವ್ಯಾಪಾರಸ್ಥರು, ದ್ರವ್ಯ ವ್ಯಾಪಾರಸ್ಥರಿಗೆ ವ್ಯಾಪಾರದಿಂದ ಲಾಭ. ನಿಮ್ಮ ಆದಾಯದಲ್ಲಿ ಭಾನುವಾರ ಸೋಮವಾರ ಏರಿಕೆ ಆಗ್ಬಿಡುತ್ತೆ. ಪೆಟ್ರೋಲ್ ಡೀಸೆಲ್ ನೀರಿನ ವ್ಯಾಪಾರ ಎಲ್ಲರಿಗೂ ಧನ ಲಾಭ. ಧನಸು ರಾಶಿಯವರಿಗೂ ಈ ವಾರ ವಿಷಫಲ. ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ ಬುಧವಾರ ಅಧಿಕ ಖರ್ಚು, ಅದು ಸ್ತ್ರೀಯಿಂದ ಇರಬಹುದು, ಅಥವಾ ಶೀಘ್ರ ಕೋಪ ಬರೋದು, ಕೋಪ ಬೇಡ. ಇನ್ನು ಚಿಕ್ಕ ಚಿಕ್ಕ ಯಾವುದೋ ಒಂದು ಗಾಯ ಆಗ್ಬಿಡೋದು, ಬಿದ್ದುಬಿಡೋದು, ಅಥವಾ ಚಾಕು ಕುಯ್ಬೇಕಾದ್ರೆ ಕುಯ್ಕೊಂಬಿಡೋದು. ಹೆಣ್ಮಕ್ಳು ಎಚ್ಚರ, ಪುರುಷರು ಎಚ್ಚರ. ಇನ್ನು ವಾರದ ಕೊನೆ 3 ದಿನಗಳು ಗುರುವಾರ ಶುಕ್ರವಾರ ಶನಿವಾರ ಧನಸು ರಾಶಿಯವರು ಹೆಂಗಿರ್ತೀರಿ? ಸೂಪರಾಗಿರ್ತೀರಿ. ಉತ್ತಮವಾದ ಅಂತಸ್ತು, ಸನ್ಮಾನಗಳ ಮೇಲೆ ಸನ್ಮಾನ, ಅಥವಾ ರಾಜಕಾರಣಿಗಳು ಸೆಲೆಬ್ರಿಟಿ ಆದರೆ ಸನ್ಮಾನ ಜಾಸ್ತಿ, ಜನಸಾಮಾನ್ಯರಿಗೆ ಜನ ಗೌರವದಿಂದ ನೋಡ್ತಾರೆ. ಸ್ನೇಹಿತರನ್ನು ಮೀಟ್ ಮಾಡೋದು, ಸಂಧಿಸುವಂತಹ ಸಮಯ ಧನಸು ರಾಶಿಯವರಿಗೆ ವಾರದ ಕೊನೆ 3 ದಿನಗಳು ಇದೆ. ಹಾಗಾದರೆ ನಿಮ್ಗೆ ಎಷ್ಟು ದಿನ ಶುಭ ಈ ವಾರ ಧನಸು ರಾಶಿಯವರಿಗೆ? 5 ದಿನ ಶುಭ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಅಲ್ಲ, ಮಿಶ್ರ ಫಲ. ಭಾನುವಾರ ಎಚ್ಚರವಾಗಿ ಕೇಳಿಸ್ಕೊಳ್ಳಿ, ಭಾನುವಾರ ಸೋಮವಾರ ಚೆನ್ನಾಗಿದೆ, ಗುರುವಾರ ಶುಕ್ರವಾರ ಶನಿವಾರ ಚೆನ್ನಾಗಿದೆ, ಆದರೆ ವಾರದ ಮಧ್ಯದ 2 ದಿನಗಳು ಮಂಗಳವಾರ ಬುಧವಾರ ಎಚ್ಚರ. ಅದಕ್ಕೆ ನೀವೆಷ್ಟು ಅಟೆನ್ಷನ್ ಇಟ್ಕೊಂಡಿದ್ದೀರಾ ಅಂತ. ಭಾನುವಾರ ಸೋಮವಾರ ಚೆನ್ನಾಗಿದೆ, ಮಂಗಳವಾರ ಬುಧವಾರ ಎಚ್ಚರ, ಗುರುವಾರ ಶುಕ್ರವಾರ ಶನಿವಾರ ಮತ್ತೆ ನಿಮಗೆ ಟೈಮ್ ಚೆನ್ನಾಗಿದೆ. ಇನ್ನು ರಾಶಿಚಕ್ರದಲ್ಲಿ 10ನೇ ರಾಶಿ ಮಕರ ರಾಶಿ. ಹಾಗಾದರೆ ಮಕರ ರಾಶಿಯವರ ವಾರ ಭವಿಷ್ಯ ಹೇಗಿದೆ ಈ ವಾರ? ನಮ್ಮ ಭವಿಷ್ಯ 20th ತಾರೀಕಿಂದ 26ನೇ ತಾರೀಕು ಜೂನ್ 2021ವರೆಗೆ ವಾರ ಭವಿಷ್ಯ ಆಗಿದೆ. ಈ ವಾರ ನಿಮಗೆ ಏನಿದೆ ಭವಿಷ್ಯ ಅಂತ ವಿಚಾರವನ್ನು ಮಕರ ರಾಶಿಯವರು ತಿಳಿಸ್ತೀನಿ. 10ನೇ ರಾಶಿ ಇದು, ವಾರದ 4 ದಿನ ನಿಮ್ಮ ರಾಶಿಯಲ್ಲಿ ಶನಿ ವಕ್ರಿಯಾಗಿಬಿಟ್ಟಿದ್ದಾನೆ, ಗುರು ಬೇರೆ ವಕ್ರಿಯಾಗಿ ತಿರುಗಿ ನೋಡ್ತಾನೆ ನಿಮ್ಮನ್ನು. ಗುರುನೂ ವಕ್ರಿಯಾಗಿ ತಿರುಗಿ ನೋಡೋದ್ರಿಂದ ಒಳ್ಳೆಯದೇ. ಮಕರ ರಾಶಿಯವರಿಗೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ವಿವಾಹ ಭಾಗ್ಯ, ಅಧಿಕಾರ ಪಡೆಯುತ್ತೀರಿ. ಸೇವೆಯಲ್ಲಿ ಬಡ್ತಿ, ನೀವೆಲ್ಲಿ ಕೆಲಸ ಮಾಡ್ತಾ ಇರ್ತೀರ ಅಲ್ಲಿ ಪ್ರಮೋಷನ್ ಟ್ರೈ ಮಾಡ್ತಾ ಇರ್ಬೋದು. ಗೌರ್ಮೆಂಟ್ನಲ್ಲಿ ಇರ್ಬೋದು, ಪ್ರಮೋಷನ್ ಕೊಡ್ತಾರೆ, ಟ್ರಾನ್ಸ್ಫರ್ಸು ಮಾಡ್ತಾರೆ ಕೆಲವರಿಗೆ. ಸಂತೋಷ, ಆದಾಯದಲ್ಲಿ ಏರಿಕೆ, ಉತ್ತಮವಾದ ಆರೋಗ್ಯ. ವಿವಾಹ ಭಾಗ್ಯ ಅಂದಾಗ ಮಕರ ರಾಶಿಯವರಿಗೆ ಸ್ಪೆಷಲ್ ಹೇಳೋ ಅವಶ್ಯಕತೆ ಇಲ್ಲ. ವಿವಾಹ ಭಾಗ್ಯ ಅಂದಾಗ ಮ್ಯಾಚಿಂಗ್ ಆಫ್ ತಾರಸ್ಕೋಪ್ ಎರಡು ಜಾತಕಗಳನ್ನ ತೋರಿಸ್ರಿ. ಆಯುಷು ಆರೋಗ್ಯ ಎರಡೂ ನೋಡ್ಕೋಬೇಕು. ಆಯುಷ್ ಇಲ್ದಿರುವಂಥ ಪತಿನ ಅಥವಾ ಆಯುಷ್ ಇಲ್ದಿರುವಂಥ ಪತ್ನಿ ಮದುವೆ ಆದರೂ ಕಷ್ಟ, ಮದುವೆ ಆಗಿಬಿಟ್ಟು ಕೋರ್ಟು ಕಚೇರಿ ಹತ್ತಿದ್ರು ಕಷ್ಟ, ಮದುವೆ ಆದಮೇಲೆ ಪತ್ನಿ ಮತ್ತೆ ಬರಲ್ಲ ಅಂತ ಓಡೋಗ್ಬಿಟ್ರೆ ಅವ್ನು ಕರ್ಕೊಂಬರೋಕ್ಕೆ ಓಡಾಡೋದು, ದುಃಖ ಪಡೋದು ಅಲ್ವಾ, ಎಷ್ಟು ಕಷ್ಟ ಅಂತ ಪರಿಸ್ಥಿತಿ. ಅದಕ್ಕೆ ಎಲ್ಲ ನೋಡಿ ಮಾಡ್ಕೋಬೇಕು. ಇಬ್ಬರದು ಜಾತಕವನ್ನು ತೋರಿಸ್ರಿ. ಆದಾಯದಲ್ಲಿ ಏರಿಕೆ ಆಗುತ್ತೆ, ಆರೋಗ್ಯವೂ ಚೆನ್ನಾಗಿರುತ್ತೆ, ಡೋಂಟ್ ವರಿ ಮಕರ ರಾಶಿಯವರು. 4 ದಿನ ಚೆನ್ನಾಗಿರ್ತೀರಾ, ರಿಪೀಟ್ ಮಾಡ್ತಾ ಇದ್ದೀನಿ. 20ನೇ ತಾರೀಕು 21, 22, 23 ಅಂದರೆ ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರವರೆಗೂ ಚೆನ್ನಾಗಿರ್ತೀರಾ.
ಗುರುವಾರ ಶುಕ್ರವಾರ ಶನಿವಾರ ಲಾಕ್ಡೌನ್ ಓಪನ್ ಆಗಿದೆ ಅಂತ ಫಾಸ್ಟಾಗಿ ಹೋಗೋದು, ಇನ್ನು ಹುಡುಗರುಗಳು ಫಸ್ಟ್ ವೀಲಿಂಗ್ ಮಾಡೋದು ಎಲ್ಲ ಬೇಡ, ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ, ಸೋಮಾರಿತನ ಬೇಡ, ಎಚ್ಚರವಾಗಿರ್ರಿ ಗುರುವಾರ ಶುಕ್ರವಾರ ಶನಿವಾರ. ಇನ್ನು ರಾಶಿಚಕ್ರದಲ್ಲಿ 11ನೇ ರಾಶಿಯೇ ಕುಂಭರಾಶಿ. ಹಾಗಾದ್ರೆ ಕುಂಭರಾಶಿಯವರ ಭವಿಷ್ಯ ಈ ವಾರ ಹೇಗಿದೆ ಅನ್ನೋದು ವಿಚಾರವನ್ನು ತಿಳಿಸ್ತೀನಿ. ಕುಂಭರಾಶಿಯವರಿಗೆ ವಾರದ ಮೊದಲು ಎರಡು ದಿನ ಭಾನುವಾರ ಸೋಮವಾರ ಅನಾರೋಗ್ಯ ಉಂಟಾಗುವ ಸಾಧ್ಯತೆ. ಹೆಲ್ತ್ ಈಸ್ ವೆಲ್ತ್, ಮನಿ ಈಸ್ ಲಾಸ್ಟ್, ನಥಿಂಗ್ ಈಸ್ ಲಾಸ್ಟ್ ಅಂತಾರೆ ಅಲ್ವಾ. ದುಡ್ಡು ಹೋದರೂ ಪರವಾಗಿಲ್ಲ, ಆರೋಗ್ಯ ಚೆನ್ನಾಗಿರಬೇಕು. ಬರೀ ದುಡ್ಡು ದುಡ್ಡು ಅಂತೇಳಿ ನಮ್ಮ ಆರೋಗ್ಯ ಕೆಡಿಸ್ಕೊಂಡ್ರೆ ಏನು ಪ್ರಯೋಜನ? ಕೆಲವರು ಯಾವಾಗಲೂ ಮನಿ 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 ಅಂತಿರ್ತಾರೆ, ಅದು ಬೇಡ. ಆರೋಗ್ಯದ ಕಡೆ ಗಮನ ಕೊಡಿ. ಮಕ್ಕಳ ಜೊತೆ ದುಡ್ಡು ಬೇಡ ಅಂತ ಹೇಳ್ತಾ ಇಲ್ಲ, ಅದು ಬೇಕು, ಆದರೆ ಫಸ್ಟು ಹೆಲ್ತ್. ಆಮೇಲೆ ಕುಂಭರಾಶಿಯವರು ಮಕ್ಕಳ ಜೊತೆ ವಿವಾದ, ಈ ಕಾಲದಲ್ಲಿ ಮಕ್ಕಳು ಹೇಳಿದ ಮಾತು ಕೇಳಲ್ವಲ್ಲ ಅಂತ ತಂದೆ ತಾಯಿ ಬೇಜಾರು ಮಾಡ್ಕೊತೀರಾ. ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಸಾಧ್ಯತೆ. ಆದರೆ ಈ ವಾರ ಕುಂಭರಾಶಿಯವರಿಗೆ 5 ದಿನ ಶುಭ. ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ 5 ದಿನ ಸೂಪರ್ ಆಗಿರ್ತೀರಾ. ಅಧಿಕಾರ ಅನ್ನೋದಕ್ಕೆ ಪ್ರಾಪ್ತಿಯಾಗುತ್ತೆ. ಅಧಿಕಾರದ ಪತ್ರ ಸರ್ಕಾರದಿಂದ ಸಿಗ್ಬೋದು. ಇನ್ನು ಪ್ರೈವೇಟಲ್ಲಿ ಇರೋರಿಗೆ ಹೆಚ್ಚಿನ ಜವಾಬ್ದಾರಿ, ಅಲ್ಲಿ ಕೆಲಸದಲ್ಲಿ ಒಳ್ಳೆ ಅನುಕೂಲ ಆಗುತ್ತೆ. ವಿವಾಹ ಭಾಗ್ಯ, ವಿವಾಹಗಳು ಸರ್ಕಾರ ಹೇಳಿದೆಯಲ್ಲ 40 ಜನನೋ 50 ಜನನೋ 40 ಇರಬೇಕು, 40 ಜನ ಸೇರಿ ಮದುವೆ ಮಾಡ್ಕೋಬೋದು ಅಂತ. ಹಾಗೆ ವಿವಾಹ ಭಾಗ್ಯ ಅಂದ ತಕ್ಷಣ ಜಾತಕ ಇಬ್ಬರದು ತೋರಿಸಿ, ಇಬ್ಬರೂ ಸಹ ಒಬ್ಬರು ಮ್ಯಾಚಿಂಗ್ ಆಗಬೇಕು, ಇಲ್ಲಾಂದ ಕಷ್ಟ. ಆನೆ ಮತ್ತು ಸಿಂಹ ಆಗಿಬಿಟ್ರೆ ಬರೀ ಜಗಳ ಅಲ್ವಾ. ಆನೆಗೂ ಸಿಂಹಗೂ ಯುದ್ಧ ನಡೆಯುತ್ತೆ ತಾನೇ. ಅದಕ್ಕೆ ಬರೀ ಸಾಲ ಬಳಿ ನೋಡೋದೊಂದೇ ಅಲ್ಲ, ಜಾತಕನೂ ನೋಡಬೇಕು, ಆಯುಷ್ ನೋಡಬೇಕು, ಆರೋಗ್ಯ ನೋಡಬೇಕು. ಯಾವಾಗಲೂ ಪತ್ನಿಗೆ ಆರೋಗ್ಯ ಅನಾರೋಗ್ಯ ಇದ್ದರೆ ಏನು ಸುಖ ಅನುಭವಿಸೋಕ್ಕಾಗುತ್ತೆ ಅಲ್ವಾ. ಮಾನಸಿಕ ನೆಮ್ಮದಿ ಮುಖ್ಯ, ದೈಹಿಕ ಸುಖ ಎರಡೂ ಪ್ರಾಪ್ತಿಯಾಗಬೇಕು, ಮತ್ತು ಮನಸ್ಸಿಗೆ ಶಾಂತಿ ಸಿಗಬೇಕು. ಅದಕ್ಕೆ ಜಾತಕನ ಮ್ಯಾಚಿಂಗ್ ಮಾಡಿಸ್ರಿ, ಇಬ್ಬರು ಜಾತಕ ತೋರಿಸ್ಬೇಕು. ಗುರುಜಿ ನಾನು ಮದುವೆ ಆಗಿಬಿಟ್ಟಿದ್ದೀನಿ, ಒಂದೇ ಜಾತಕ ತೋರಿಸ್ತೀನಿ, ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ, ಇಬ್ಬರು ಜಾತಕವನ್ನು ತೋರಿಸ್ರಿ. ಸ್ನೇಹಿತರ ಭೇಟಿ ಆಗ್ಬೋದು. ಇನ್ನು ಮದ್ಯ ದ್ರವ್ಯ ವ್ಯಾಪಾರಗಳು, ಪೆಟ್ರೋಲ್ ಡೀಸೆಲ್ ವ್ಯಾಪಾರಗಳಲ್ಲಿ ಲಾಭ ಉಂಟಾಗುತ್ತೆ. ಇನ್ನು ರಾಶಿಚಕ್ರದಲ್ಲಿ 12ನೇ ರಾಶಿಯೇ ಮೀನರಾಶಿ. ಹಾಗಾದರೆ ಮೀನರಾಶಿಯವರ ಭವಿಷ್ಯ ಹೇಗಿದೆ? ರಾಶಿಯಾಧಿಪತಿ ಗುರು ವಕ್ರಿಯಾಗಿ ಕುಂಭರಾಶಿಯಿಂದ ಮಕರ ರಾಶಿಯನ್ನು ಹಿಂದೆ ತಿರುಗಿ ನೋಡ್ತಾ ಇದ್ದಾನೆ. ಗುರು ವಕ್ರಿ ಫಲವನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ನೋಡ್ರಿ. ನೋಡದೇ ಇರೋವಂಥವರು ವಾರ ಭವಿಷ್ಯದಲ್ಲಿ 20ನೇ ತಾರೀಕಿಂದ 4 ದಿನ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಅಂದರೆ 20, 21, 22, 23 ಪತ್ನಿಯ ಜೊತೆ ವಿವಾದ ಪುರುಷರಾಗಿದ್ದರೆ, ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ವಿವಾದ, ಏನೋ ಒಂದು ಮಾತಾಡೋದು ಆ ಥರೆಲ್ಲ ಬೇಡ. ಗೌರವವಾಗಿ ಒಬ್ರಿಗೊಬ್ರು ಗೌರವ ಕೊಡಿ. ಕೆಲವರಿಗೆ ಪೈಲ್ಸ್ ತೊಂದರೆ ಇರೋರಿಗೆ ತೊಂದರೆ ಆಗ್ಬೋದು. ಊಟ ಜೀರ್ಣ ಆಗಬೇಕು. ಊಟ ಆದಮೇಲೆ ಮಜ್ಜಿಗೆ ಕುಡಿಯೋದನ್ನು ಮರಿಬೇಡ್ರಿ. ಕೆಲವ್ರಿಗೆ ಅಪಮಾನ ಆಗ್ಬೋದು, ಕ್ರೂರವಾಗಿ ವರ್ತಿಸ್ಬೋದು ನೀವು, ಅದೆಲ್ಲ ಬೇಡ ಮೀನರಾಶಿಯವರು. ಇನ್ನು ವಾರದ ಕೊನೆ 3 ದಿನಗಳು ಚೆನ್ನಾಗಿರ್ತೀರಾ. ಗುರುವಾರ ಶುಕ್ರವಾರ ಶನಿವಾರ ಈ ವಾರ ನಿಮಗೆ ತುಂಬ ಟೈಮ್ ಚೆನ್ನಾಗಿದೆ, ಧೈರ್ಯ ಇರುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯ ಇದ್ದರೆ ಏನು ಬೇಕಾದ್ರೂ ನಾವು ಸಾಧನೆಯನ್ನು ಮಾಡ್ಬೋದು. ಎಲ್ಲ ರೀತಿಯ ಅನುಕೂಲಗಳು ಕಾಣ್ತಾ ಇದೆ, ಸೌಕರ್ಯಗಳು ಕಾಣ್ತಾ ಇದೆ ನಿಮಗೆ, ಮತ್ತು ಅಧಿಕಾರ ಕೂಡ ಪ್ರಾಪ್ತಿ ಆಗುತ್ತೆ ಮೀನರಾಶಿಯವರಿಗೆ ವಾರದ ಕೊನೆ 3 ದಿನಗಳು. 3 ದಿನ ಅಂದರೆ ಗುರುವಾರ ಶುಕ್ರವಾರ ಶನಿವಾರ. ನಾನಿವತ್ತು ನಿಮಗೆ ವಾರ ಭವಿಷ್ಯ ತಿಳಿಸಿದ್ದೀನಿ. 20 ಜೂನ್ 2021 26 ಜೂನ್ 2021 ನಿಮ್ಮೆಲ್ಲರಿಗೂ ಸಹ ಭಗವಂತ ಆಯುಷ್, ಆರೋಗ್ಯ, ಅಭಿವೃದ್ಧಿ ಈ 3 ಕೊಡಲಿ ಅಂತ ಆ ಭಗವಂತನ ಪ್ರಾರ್ಥಿಸ್ತಾ, ಸಮಸ್ತ ಲೋಕೋ ಸುಖಿನೋ ಭವಂತು.